के प्रधानमंत्री गुलबर्गा आ रहे है, उनको डिने करते हैं कि गुलबर्गा आप नहीं पहुंचे, क्यों 15 लाख रुपए पहले अकाउंट में डाल के गुलबर्गा पहुंचाओ बोल के मैं बोलना चाहता हूं। देखो अभी प्राइम मिनिस्टर साहब को गुलबर्गे के जो एमएलए यहां के चोर एमएलए लोग है, ये एमएलए लोगों के लिए उनको अभी नहीं मालूम है यहां के एमएलए लोग क्या क्या प्रॉपर्टी लूटी करे, जीडीए प्रॉपर्टी लूटी करे, कई लोगों के लैंड कब्जा करे और 40% जो परसेंटेज ले रहे है, ये पूरे जो सच्चाई है पीएम मोदी साहब को नहीं मालूम है। बीजेपी तोलगबेकु भारत उळिसबेकु ಬಿಜೆಪಿ ಹಟಾವ್ ದೇಶ ಬಚಾವ್ ಅಂತಕ್ಕಂತ ಈ ದೇಶದ ಜನ ಹೇಳ್ತಾ ಇದಾರೆ, ಅದಕ್ಕೆ ಬೇಕು ನ್ಯಾಯ ಬೇಕು, ಯಾತಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಯಾತಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಎಲ್ಲಿವರೆಗೆ ಹೋರಾಟ ಎಲ್ಲಿವರೆಗೆ ಹೋರಾಟ ಆಜ ಗುಲ್ಬರ್ಗಕ್ಕೆ ಅಂದರ್ ಜನತಾ ದಳ ಕೆ ತರಫ್ ಸೆ ಜೋ ಆಜ್ ಪ್ರೊಟೆಸ್ಟ್ ಕಿಯಾ ಜಾ ರಹೆ ಹೈ, ಆಜ್ ಗಾಂಧೀಜಿ ಸ್ಟ್ಯಾಚ್ಯೂ ಕೆ ಸಾಮ್ನೆ ಆಜ್ ಆಜ್ ಜೋ ಸ್ಟ್ರೈಕ್ ಬೈಠೆ ಕಲ್, ये देश के प्रधानमंत्री गुलबर्गा आ रहे हैं, आज हमारे जनता दल के तरफ से हम लोग उनको डिनाय करते हैं कि गुलबर्गा आप नहीं पहुंचे, क्यों बोले तो आज इन्होंने कई सालों से लोगों को उम्मीद देते हुए आज किसान हमारे बाग में किसानों को आज तुगरी जो भी तुअर का जो लाश हुआ है, आज तक ये सरकार यहाँ का नालायक सरकार यहाँ पे ये लोगों को परिहार नहीं दे रहे। आज बीजेपी के यहाँ के लोकल के लीडर्स अब पीएम नरेंद्र मोदी साहब आ रहे हैं बोल के इन्होंने पूरे अरेंजमेंट में लगे, आज इन्होंने झूठी हुकूमत और झूठा कर्नाटक का सरकार आज किसानों के खिलाफ ये लोग जो मोमेंटम बना दिए आज गुलबर्गे के अंदर, आज कई पार्टी वाले आज प्रोटेस्ट कर रहे हैं, कल किसान के तरफ से भी कई लोग प्रोटेस्ट किए हैं, तो आज जनता दल के तरफ से हम लोग यहाँ पे प्रोटेस्ट बैठे हैं। आने वाले दिनों में यहाँ के किसानों को न्याय मिलना चाहिए, इंसाफ मिलना चाहिए और गुलबर्गे के अंदर बहुत सारे मसले बाकी है। आज कई बीदर गुलबर्गा इधर हैदराबाद कर्नाटक के अंदर आज हमारा तुगरी नाड़ू जो है जो तुअर का जो बेस हमारे पास जो तुअर यहाँ पे तैयार होता है पूरे हिंदुस्तान को सप्लाई होता है, आज यहाँ पे किसानों के पेट पे मारा गया है, आज तुअर लाश हुआ है, ये सरकार नींद कर रहा है और बड़े बड़े ख्वाब देख रहे हैं, जो कौन सा थे उठगाटने करके आके यहाँ पे लोगों को झूठी तसल्ली दे रहे हैं। ये जो बंजारा समाज के लिए जो ये डॉक्यूमेंट्स इशू करके आज ये लोगों ने जा रहे हैं, ये ऑलरेडी कई सालों पहले हमारे गवर्नमेंट में हो चुके हैं, चुप क्या इलेक्शन आ रहा बोल के लोगों को गुमराह बना रहे, अच्छे दिन हमारे पुराने दिन ही बहुत अच्छे है बोल के बोलना चाहता हूँ, हमको अच्छे दिन नहीं चाहिए। कर्नाटक का हुकूमत कर्नाटक के लोग पूरे अच्छे दिन देख चुके हैं, नहीं चाहिए बाबा हमारे को अच्छे दिन। 15 लाख रुपये पहले अकाउंट में डाल के गुलबर्गा पहुँचाओ बोल के मैं बोलना चाहता हूँ। आज जो गरीबों को जो किसानों को जो तसल्ली दी है 15 लाख रुपए अकाउंट में डालने का, कहाँ है 15 लाख रुपए? ये झूठी गवर्नमेंट झूठी तसल्ली छोड़ो, गुलबर्गे के आवाम के लिए गुलबर्गे के लोगों के लिए एक इंसाफ देना बोल के हम लोग यहाँ पे हमारे पार्टी के तमाम सीनियर लीडर्स यहाँ पे बैठ के हम लोग प्रोटेस्ट कर रहे हैं। आने वाले दिनों में अगर इंसाफ नहीं मिलेगा तो हम ये कंटिन्यू प्रोटेस्ट करेंगे बोल के बोलना। तो अभी प्राइम मिनिस्टर साहब को गुलबर्गे के जो एमएलए यहाँ के चोर एमएलए लोग है, ये एमएलए लोगों के लिए उनको अभी नहीं मालूम है, ये सच्चाई मालूम होना चाहिए आवाम के तरफ से। आज गुलबर्गे के आवाम आने वाले दिनों में बीजेपी के उम्मीदवार जो यहाँ पे ठहर रहे एक भी वोट नहीं डालेंगे बोल के मैं बोलना चाहता हूँ। ये लोग अभी ख्वाब देख रहे हैं, अभी आने वाले दिनों में कर्नाटक में अंदर हमारा हुकूमत बनेगा बोल के, कर्नाटक का हुकूमत कुमारस्वामी साहब का हुकूमत बनेगा, कुमारस्वामी साहब चीफ मिनिस्टर बनेंगे, आवाम के लिए किसानों के लिए गरीबों के लिए आज कुमारस्वामी साहब का सरकार मजबूत रहेगा। आज पिछले 2-3 दिन पहले हमारे बाग में पंचरत्न यात्रा जो कुमार राणा ने लेके आए थे, आज पंचरत्न यात्रा आज गुलबर्गे के अंदर हर एक क्षेत्र में हमारा यात्रा जो है आज बहुत अच्छी तरह यात्रा हो गया है। आज गुलबर्गे में कांग्रेस बीजेपी का नींद उड़ गया है, आज ये लोग रात में सो रहे नहीं, नो इनको हैबत छुट गया है कहाँ होता गुलबर्गा क्या होता बोल के। आने वाले दिनों में गुलबर्गे के अंदर हमारे जेडीएस के तरफ से 3-4 MLA हम जिता के आज असेंबली भेजेंगे बोल के मैं बोलना चाहता हूँ। ये देश अधिकार चुकान हिड़ी ಭಾರತೀಯ ಜನತಾ ಪಕ್ಷ ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆಡಳಿತವನ್ನು ನಡೆಸಿಕೊಂಡು ಇವತ್ತೇನದ ಬರ್ತಾ ಇದ್ದಾರೆ। ಈ ದೇಶಕ್ಕೆ ಪ್ರಧಾನಿಯಾದ ನಂತರ ಈ ದೇಶದಲ್ಲಿ ಏನೋ ದೊಡ್ಡ ಬದಲಾವಣೆ ಮಾಡ್ತೀವಿ, ಈ ದೇಶದಲ್ಲಿ ಎಲ್ಲರಿಗೂ ಉದ್ಯೋಗ ಕೊಡ್ತೀವಿ, ಎಲ್ಲ ಬಡವರಿಗೆ 15 ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಹಾಕ್ತೀವಿ ಅಂಥೇಳಿ ಭರವಸೆಯ ಸುರಿಮಳೆಗಳನ್ನೇ ಮೋದಿಜಿಯವರು ಕೊಟ್ಟರು ಈ ದೇಶದ ಜನರಿಗೆ। ಆದರೆ ಇವತ್ತು ಆಡಳಿತ ನಡೆಸಿಕೊಂಡು ಸುಮಾರು 5 ವರ್ಷಗಳಿಂದ ಮೋದಿಜಿಯವರ ಆಡಳಿತ ನಡೀತಾ ಇದೆ, ಭಾರತೀಯ ಜನತಾ ಪಕ್ಷದ ಆಡಳಿತ ಈ ದೇಶದಲ್ಲಿ ನಡೀತಾ ಇದೆ। ಆದರೆ ಅವರು ಅಧಿಕಾರ
ಆರಂಭವಾದ ನಂತರ ಈ ದೇಶದಲ್ಲಿ ಹೊಸ ಕೈಗಾರಿಕೆಗಳು ಸ್ಥಾಪನೆ ಆಗದೆ ಇರುವಂತ ಕೈಗಾರಿಕೆಗಳು ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂದ್ ಹಾಕಿ ಇವತ್ತು ಕೋಟಿ ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಇವತ್ತು ಈ ದೇಶದಲ್ಲಿ 3 ಕೋಟಿ ನಿರುದ್ಯೋಗಿಗಳಿಗೆ ಮಾಡಿಬಿಟ್ರು ಉದ್ಯೋಗ ಕಳ್ಕೊಂಡ್ರು 3 ಕೋಟಿ ಜನ ಇವತ್ತು ಉದ್ಯೋಗ ಕಳ್ಕೊಂಡ್ರು ಈ ದೇಶದಲ್ಲಿ ಕೊರೋನಾ ಹೆಸರು ಮೇಲೆ ಈ ದೇಶದ ಸಂಪತ್ತನ್ನ ಲೂಟಿ ಮಾಡಿದ್ರು ಬಿಜೆಪಿ ಸರ್ಕಾರ ಈ ದೇಶದ ಕೈಗಾರಿಕೆಗಳನ್ನ ಇವತ್ತು ಖಾಸಗಿ ಆದಾನಿ ಅಂಬಾನಿ ಅವರಿಗೆ ಇವತ್ತು ಒಪ್ಪಿಸ್ತಾ ಇದ್ದಾರೆ ಈ ದೇಶದ ಸಂಪತ್ತನ್ನ ಕೊಳೆ ಹೊಡಿಲಕ್ಕೆ ಇವತ್ತು ಆದಾನಿ ಅಂಬಾನಿ ಅವರಿಗೆ ಕೊಡ್ತಾ ಇದ್ದಾರೆ ಈ ದೇಶದ ಅದಕ್ಕಾಗಿ ಮೋದಿ ಜಿ ಸರ್ಕಾರ ಎಲ್ಲಾ ರಂಗಗಳಲ್ಲಿ ವಿಫಲವಾಗಿದೆ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರು ಇವತ್ತು ನಯೆ ಪೈಸೆ ಕೊಡ್ತಾ ಇಲ್ಲ ಇವತ್ತು ರೈತರು ಇವತ್ತು 198 ಕೋಟಿ ರೂಪಾಯಿ ಬೆಳೆಯಿಮೆ ಪ್ರಧಾನಮಂತ್ರಿ ಫಸಲ್ ವಿಮಾ ಯೋಜನೆ ಅಡಿಯಲ್ಲಿ 198 ಕೋಟಿ ರೂಪಾಯಿ ರೈತರು ಹಣ ತುಂಬಿದ್ದಾರೆ ಆದರೆ ಸರ್ಕಾರ ಕೊಟ್ಟದಷ್ಟು ವಿಮಾ ಕಂಪನಿ ಮೂಲಕ ಕೇವಲ 28 ಕೋಟಿ ರೂಪಾಯಿ ಅಂದ್ರೆ 100 ಕೋಟಿ ರೂಪಾಯಿ ಹೆಚ್ಚಿಗೆ ಇವತ್ತು ರೈತರ ಹಣವನ್ನು ಲೂಟಿ ಮಾಡಿದ್ರು ರೈತರ ಜೇಬಿಗೆ ಕತ್ತರಿ ಹಾಕಿದ್ರು ರೈತರ ಬೆಳೆಯಿಮೆ ಇವತ್ತು ತೊಗರಿ ಹಣ ತೊಗರಿ ಲಾಸ್ ಆಗಿದೆ ಇವತ್ತು ಹತ್ತಿ ಲಾಸ್ ಆಗಿದೆ ಇವತ್ತು ಬೆಳೆದಂತ ಬೆಳೆ ಇವತ್ತು ರೈತನ ಕೈಗೆ ಬರ್ತಾ ಇಲ್ಲ ಇವತ್ತು ರೈತರು ಮಾಡಿದಂತ ಸಾಲದ ಸೂಲಕ್ಕೆ ಹೆದರಿ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಇವತ್ತು ಜಿಲ್ಲೆಯಲ್ಲಿ 80 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಇವತ್ತು ರಾಜ್ಯದ ಬಿಜೆಪಿ ಸರ್ಕಾರ ಮಾತಾಡ್ತಾ ಇಲ್ಲ ಪರಿಹಾರ ಕೊಡ್ತಾ ಇಲ್ಲ ಕೇಂದ್ರದ ಸಚಿವರು ಮಾತಾಡ್ತಾ ಇಲ್ಲ ಲೋಕಸಭಾ ಸದಸ್ಯರು ಮಾತಾಡ್ತಾ ಇಲ್ಲ ಇವತ್ತು ಯಾರ ಪರವಾಗಿ ಈ ಬಿಜೆಪಿ ಸರ್ಕಾರ ಇದೆ ಇವರು ಅವರು ಕೊಟ್ಟಂತ ಭರವಸೆಗಳೆಲ್ಲ ಹುಸಿಯಾಗಿದೆ ಈ ದೇಶದ ಜನರಿಗೆ ಕೊಟ್ಟಂತ ಭರವಸೆಗಳು ಹುಸಿಯಾಗಿದೆ ಈ ದೇಶದ ಅಭಿವೃದ್ಧಿ ಬದಲು ಈ ದೇಶದಲ್ಲಿ ದಿನನಿತ್ಯ ಇವತ್ತು ಕೋಮುಗಲಭೆ ಸೃಷ್ಟಿ ಆಗ್ತಾ ಇದೆ ಇವತ್ತು ಧರ್ಮದ ಹೆಸರು ಮೇಲೆ ದಂಗಲ್ ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ ಅಶಾಂತಿ ಸೃಷ್ಟಿ ಮಾಡ್ತಾ ಇದ್ದಾರೆ ಈ ದೇಶದ ಜನ ನೆಮ್ಮದಿಯಿಂದ ಬದುಕಲಕ್ಕೆ ಇವತ್ತು ಬಿಡ್ತಾ ಇಲ್ಲ ಇವತ್ತು ಯಾರೋ ಇವತ್ತಿನ ಮಾನ್ಯ ಪ್ರಧಾನಮಂತ್ರಿಜಿಯವರು ಮೋದಿಜಿಯವರು ಕಲಬುರಗಿಗೆ ಹೊಂಟಿದ್ದಾರೆ ಏನು ಒಂದು 4 ಹಕ್ಕುಪತ್ರ ಇಟ್ಕೊಂಡಿದ್ದಾರೆ ಆದರೆ 4 ಹಕ್ಕುಪತ್ರ ನೀವು ಕೊಡೋ ಬದಲಿ ಈ ದೇಶದ ಜನರಿಗೆ ಬದುಕುವ ಹಕ್ಕನ್ನು ಕೊಡಿ ನೆಮ್ಮದಿಯಿಂದ ಬದುಕುವಂತ ಹಕ್ಕನ್ನು ಕೊಡಿ ಅದು ಕೊಡ್ತಾ ಇಲ್ಲ ನೆಮ್ಮದಿಯಿಂದ ಬಾಳಕ್ಕೆ ಬಿಡ್ತಾ ಇಲ್ಲ 4 ಹಕ್ಕುಪತ್ರ ಯಾರು ಪಂಚಾಯಿತಿ ಚೇರ್ಮನ್ ಕೊಡಬಹುದು ಆದರೆ ಇವತ್ತು ತಾಂಡಾ ಜನರಿಗೆ ಹೊಸ ಮನೆಗಳು ಕಟ್ಟಕೊಡ್ತಾ ಇಲ್ಲ 40-50 ವರ್ಷಗಳಿಂದ ಅದೇ ತಾಂಡಾದಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅದೇ ತಾಂಡಾದಲ್ಲಿ ಇವತ್ತು ಮನೆಗಳು ಕಟ್ಟಿಕೊಂಡಿದ್ದಾರೆ ಇವರು ಯಾವ ಹಕ್ಕುಪತ್ರ ಅವರಿಗೆ ಇದ್ದ ಮನೆಗಳಿಗೆ ಹಕ್ಕುಪತ್ರ ಕೊಡೋದು ದೊಡ್ಡ ಸಾಧನೆ ಅಲ್ಲ ಅಭಿವೃದ್ಧಿ ಅಲ್ಲ ಆದರೆ ಈ ರಾಜ್ಯದಲ್ಲಿ ಇವತ್ತೇನದಂದ್ರ ಬಡವರಿಗೆ ರೈತರಿಗೆ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡದೆ ಇವತ್ತೇನದ ರೈತರಿಗೆ ಪರಿಹಾರ ಕೊಡದೆ ಇವತ್ತು ಈ ಸರ್ಕಾರ ರಾಜ್ಯ ಸರ್ಕಾರ 40%ನಲ್ಲಿ ಇವತ್ತು ಹಣ ಅನ್ನ ಕೊಳ್ಳೆ ಹೊಡಿಲಿಕ್ಕೆ ಇವತ್ತು ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಎಂ ಪಿಗಳು ಕಚ್ಚಾಡ್ತಾ ಇದ್ದಾರೆ ಈ ದೇಶದ ಜನ ನೋಡ್ತಾ ಇದ್ದಾರೆ ಇವರು ಜಗಳ ಎದಕ್ಕಾಗಿ ಲೂಟಿ ಮಾಡೋದಕ್ಕಾಗಿ ಹಂಚಿಕೊಳ್ಳೋ ಸಲುವಾಗಿ ಈ ದೇಶದ ರಸ್ತೆ ಮಾಡೋ ರೊಕ್ಕ ಹಂಚ್ಕೊಳ್ತಾ ಇದ್ದಾರೆ ಇವತ್ತಿನಿಂದ ಹರ್ಕೊಂಡು ತಿಂತಾ ಇದ್ದಾರೆ ಇದು ಇವತ್ತು ಈ ದೇಶದ ಜನರಿಗೆ ಭಾಳ ಬೇಸರ ಆಗಿದೆ ಇವತ್ತು ಭಾಳ ಅಸಹ್ಯ ಅನಿಸ್ತಾ ಇದೆ ಇವರ ಆಡಳಿತ ಬಿಜೆಪಿ ಆಡಳಿತ ಅದಕ್ಕಾಗಿ ಇವತ್ತು ನಮ್ಮ ಜಾತ್ಯತೀತ ಜನತಾ ದಳ ನೀವು ಅಧಿಕಾರವನ್ನು ಕೊಡಲಿಕ್ಕೆ ಪಾರದರ್ಶಕ ಅಧಿಕಾರವನ್ನು ಕೊಡೋದಕ್ಕೆ ನೀವು ವಿಫಲರಾಗಿದ್ದೀರಿ ಅದಕ್ಕೆ ಈ ದೇಶದ ಜನ ಹೇಳ್ತಾ ಇದ್ದಾರೆ ನಿಮ್ಮ ಅಧಿಕಾರ ಸಾಕು ಬಿಜೆಪಿ ತೊಲಗಬೇಕು ಭಾರತ ಉಳಿಸಬೇಕು ಬಿಜೆಪಿ ಹಟಾವ್ ದೇಶ ಬಚಾವ್ ಅಂತಕ್ಕಂಥ ಈ ದೇಶದ ಜನ ಹೇಳ್ತಾ ಇದ್ದಾರೆ ಅದಕ್ಕೆ ಮರ್ಯಾದೆಯಿಂದ ನೀವು ಆಡಳಿತ ಬಿಟ್ಟುಬಿಡಿ ಇವತ್ತು ಸುಗಮವಾಗಿ ಆಡಳಿತ ನಡೆಸೋರು ಕೈಯ ಕೊಡ್ರಿ ಅಂತೇಳಿ ಇವತ್ತು ನಾವು ಜಾತ್ಯತೀತ ಜನತಾದಳ ಮೂಲಕ ಇವತ್ತು ಈ ಸರ್ಕಾರಕ್ಕೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಇವತ್ತು ದೇಶದ ಜನರ ಬಗ್ಗೆ ಇವತ್ತು ಅಮಾಯಕ ರೈತರ ಬಗ್ಗೆ ಈ ದೇಶದ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ರಿ ಅಂತೇಳಿ ಗೌರವಾನ್ವಿತ ರಾಷ್ಟ್ರಪತಿಗೆ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ.